ನಮ್ಗೆ ಬುದ್ಧಿಶಕ್ತಿ ಇಂಪ್ರೂವ್ ಮಾಡಕ್ಕೆ ಏನಾದ್ರು ಕೊಡಿ ಅಂತ. ಬುದ್ಧಿ ಮೇಲಾಕರ ಗಣಗಳಲ್ಲಿ ಒಂದೆರಡ ಇಲ್ವ ಅಂತ ಚರ್ಚೆ ಬೇಡ. ಆದ್ರೆ ಎಲ್ಲಾಸಕ್ಕಿಂತ ಜಾಸ್ತಿ ಏನು ಅಂತಂದ್ರೆ ಈ ಎಲ್ಲರೂ ತಿಳ್ಕೊಂಡಿದ್ದಾರೆ, ಒಂದೆಲ್ಲ ತಿಂದ್ರೆ ಬ್ರಾಹ್ಮಿ ತಿಂದ್ರೆ ಬುದ್ಧಿ ಜಾಸ್ತಿ ಆಗುತ್ತೆ. ಅದನ್ನ ಯಾವ ರೀತಿ ಕೊಡ್ಬೇಕು, ಏಕಂತ ಹುಟ್ಟಿದ ಮಗುಗೂ ಬ್ರಾಹ್ಮಿ ಆಗ್ಬೇಕು ಅಂತ ಕೇಳ್ತಾರೆ ಎಲ್ಲರೂ. ಯಾವ ರೀತಿ ಕೊಡ್ಬೇಕು ಡಾಕ್ಟ್ರೆ ಅಂತ ಹಂಗೆ ಅದಕ್ಕೆ ಆನ್ಸರೇಬಲ್ ಆಗಿರ್ಬೇಕಲ್ವಾ ನಾವು. ಅಲ್ಲಿ ಅವ್ರು ಕೇಳೋ ಪ್ರಶ್ನೆಗಳಿಗೆ ಅದೇ ನಮಗೆ ವೈಭವ. ನಿಜವಾದ ವೈಭವ ಯಾವಾಗ ಅಂತಂದ್ರೆ ಯಾರು ನಮ್ಗೆ ಪ್ರಶ್ನೆ ಕೇಳ್ತಾರಲ್ಲ ಅದಕ್ಕೆ ನಾವು ಅಲ್ಲಿ ಕೂತಿರ್ತೀವಲ್ಲ, ಉತ್ತರ ಕೊಡಕ್ ರೆಡಿ ಆಗಿರ್ಬೇಕು, ಅದು ವೈಭವ ಅಪೇಕ್ಷಿಸಿದಾಗಿ. ಅದಕ್ಕೆ ಈಗ ಮನೆಯಲ್ಲಿ ಮಾಮೂಲಿ ಚಿಕ್ಕ ಮಕ್ಕಳಿದ್ರೆ ಅಥವಾ ಮಾಮೂಲಿ ಇದ್ರೆ ಎಲ್ಲರೂ ಉದ್ಯೋಗ ಅಂತದ್ದು ಅಡುಗೆಗೆ ಬಹಳ ಚೆನ್ನಾಗಿ ಉಪಯೋಗಿಸ್ತಾರೆ. ಮತ್ತೆ ಚೂರ್ಣಗಳು ಅದೆಲ್ಲ ಔಷಧಿ ಪಾರ್ಟ್ ಎಲ್ಲ ನಾನು ಇಲ್ಲಿ ಖಂಡಿತ ಹೇಳ್ತಾ ಇಲ್ಲ. ಔಷಧಿ ಪಾರ್ಟ್ ಎಲ್ಲ ತಂದಿರೋ ನಿಮಗೆ ಪೂರ್ತಿ ಅದರ ಅವಕಾಶನೆ ಖಂಡಿತ ಇದೆ. ಸೊ ಒಂದನೇ ಚಟ್ನಿ ಚಟ್ನಿ ಪುಡಿ ಯಾವ ರೀತಿ ಕೊತ್ತಂಬರಿ ಸೊಪ್ಪು ಉಪಯೋಗಿಸ್ತೀವಲ್ಲ ಅದೇ ರೀತಿ ಒಂದನೇ ಕೂಡ ಎಲ್ಲ ಗಾರ್ನಿಶಿಂಗ್ಸ್ ಅಲ್ಲೂ